ಎಲ್ಲರಿಗೆ ಸ್ವಾಗತ. ಇವತ್ತು ಲಂಚ್ ಬಾಕ್ಸ್ಗೆ ಅನುಕೂಲ ಆಗುವಂತ ಒಂದು ಕಾಲಿಫ್ಲವರ್ ರೈಸ್ ಬಾತ್ ಹೇಗ್ ಮಾಡೋದು ಅಂತ ನೋಡೋಣ. ಇದರಲ್ಲಿ ನಾನು ಕಾಲಿಫ್ಲವರ್ನ ಮೇನ್ ಆಗಿ ಉಪಯೋಗಿಸಿದ್ದೀನಿ ಸ್ವಲ್ಪ ಜಾಸ್ತಿ. ಕಾಲಿಫ್ಲವರ್ ಇಲ್ಲ ಅಂತಂದ್ರೆ ನೀವು ಬೇರೆ ಯಾವುದೇ ತರಕಾರಿಗಳನ್ನ ಹಾಕಿ ಕೂಡ ಮಾಡ್ಕೋಬಹುದು. ಈ ಕಾಲಿಫ್ಲವರ್ ರೈಸ್ ಬಾತ್ಗೆ ಬೇಕಾಗಿರುವಂತ ಸಾಮಗ್ರಿಗಳು: ಅರ್ಧ ಕಪ್ಪು ಬಾಸ್ಮತಿ ಅಕ್ಕಿ, ಇದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಕಪ್ ನೀರು ಹಾಕಿ ಸುಮಾರಾಗಿ ಒಂದು 15 ನಿಮಿಷ ನೆನೆಸಿಟ್ಟಿರಿ. ತರಕಾರಿಗಳಲ್ಲಿ ನಾನಿಲ್ಲಿ ಕಾಲಿಫ್ಲವರು, ಇದನ್ನು ಒಂದು ಸಣ್ಣ ಕಾಲಿಫ್ಲವರ್ನ ಬಿಡಿಸಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅರ್ಧ ಕಪ್ನಷ್ಟು ನೆನೆಸಿರುವಂಥ ಬಟಾಣಿ, ಅಂದರೆ 1/4 ಕಪ್ ಒಣಬಟಾಣಿನ ನೆನೆಸಿದ್ರೆ ನಿಮಗೆ ಸುಮಾರಾಗಿ ಒಂದು 1/4 ಕಪ್ನಷ್ಟು ಸಿಕ್ಕತ್ತೆ. ಇದಕ್ಕೆ ನೀವು ಯಾವುದೇ ಫ್ರೆಶ್ ಕಾಳನ್ನ ಹಾಕೋಬೋದು. ಕ್ಯಾರೆಟು ಅದನ್ನು ತೊಳೆದು ಸಿಪ್ಪೆ ತೆಗೆದು ಈ ಥರ ಸಣ್ಣ ಹೋಳುಗಳಾಗಿ ಮಾಡಿಟ್ಕೊಳ್ಳಿ. ಇದು ಈರುಳ್ಳಿ ಬೆಳ್ಳುಳ್ಳಿ ಹಾಕದಲ್ಲೇ ಮಾಡುವಂಥ ಒಂದು ಮಸಾಲೆ ಬಾತ್. ಇನ್ನು ಮಸಾಲೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಬೇಡಿ, 1-4 ಕಡ್ಡಿ ಹಾಕಿದ್ರೆ ಸಾಕು. ಸುಮಾರಾಗಿ 1 ಇಂಚಿನಷ್ಟು ಚಕ್ಕೆ, 1/2 ಟೀ ಚಮಚ ಕೊತ್ತಂಬರಿ ಬೀಜ, 1 ಟೀ ಚಮಚ ಜೀರಿಗೆ, 2 ಲವಂಗ, 8-10 ಮೆಣಸಿನ ಕಾಳು, 2 ಹಸಿರು ಮೆಣಸಿನಕಾಯಿ, 2 ಕೆಂಪಾಗಿರುವಂಥ ಹಸಿರು ಮೆಣಸಿನಕಾಯಿ. ನಾನಿಲ್ಲಿ 2 ಹ್ಯಾಲೆಪಿನ್ಯೋನ ಉಪಯೋಗಿಸ್ತಾ ಇದ್ದೀನಿ. ನೀವು ಕೆಂಪು ಮೆಣಸಿನಕಾಯಿ ಇಲ್ಲ ಅಂತಂದರೆ ಒಣಗಿದ ಬ್ಯಾಡಗಿ ಮೆಣಸಿನಕಾಯಿನೇ ಒಂದು 3 ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. 1/2 ಇಂಚಿನಷ್ಟು ಹಸಿ ಶುಂಠಿ, ಇದನ್ನು ನೀರು ಹಾಕ್ದಲೇ ತಿರುವುಕೊಳ್ಳಿ. ನೀರು ಹಾಕಲೇಬೇಕು ಅಂತಾದರೆ ಒಂದು ಚಮಚ ಹಾಕಿ ಅಷ್ಟೇ, ಆದಷ್ಟು ನೀರು ಹಾಕ್ದಲೇ ಇದನ್ನು ತಿರುವುಕೊಳ್ಳಿ. ಈ ಥರ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಪ್ರೆಷರ್ ಕುಕ್ಕರಲ್ಲೇ ಮಾಡ್ತಾ ಇದ್ದೀನಿ. ಇದಕ್ಕೆ 1.5 ಟೇಬಲ್ಸ್ಪೂನ್ನಷ್ಟು ಎಣ್ಣೆ ಹಾಕಿ ಮೀಡಿಯಮ್ ಉರಿನಲ್ಲಿ ಬಿಸಿಬಿಡಿ. ಎಣ್ಣೆ ಸ್ವಲ್ಪ ಬಿಸಿಯಾಗುತ್ತೋ 1/2 ಟೀಸ್ಪೂನ್ ಜೀರಿಗೆ ಹಾಕಿ, ಹಾಗೆ 1-2 ಬೇ ಲೀವ್ಸ್ ಅಂದರೆ ಈ ಪಲಾವ್ ಎಲೆ ಇರುತ್ತಲ್ಲ ಹಾಕಿ, ಹಾಗೆ ಸ್ವಲ್ಪ ಇದನ್ನು ಹುರಿದು ಈ ಮಸಾಲೆ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು ಹುರಿದು, ಅಂದರೆ 1/2 ನಿಮಿಷ ಹುರಿದ್ರೆ ಸಾಕು. ಹುರಿದ ಮೇಲೆ ತರಕಾರಿಗಳನ್ನು ಹಾಕಿ ಮಿಕ್ಸ್ ಮಾಡ್ತಾ ಇರಿ. ಹಾಗೆ ತರಕಾರಿಗಳನ್ನು ಹಾಕಿ ಅರಿಶಿನ ಹಾಕಿ, ತರಕಾರಿ ಎಲ್ಲ ಹಾಕಿದ್ಮೇಲೆ ಇದನ್ನೇನು ತುಂಬ ಹುರಿಬೇಕಾಗಿಲ್ಲ, 1-2 ಸಲ ಮಿಕ್ಸ್ ಮಾಡಿದ್ರೆ ಸಾಕು. ನಾವು ಅಕ್ಕಿ ನೆನೆಸಿರ್ತೀವಲ್ಲ, 1 ಲೋಟ ನೀರು ಹಾಕಿ ಆ ನೀರನ್ನೇ ಈ ಜಾರಿಗೆ ಹಾಕ್ಕೊಂಡು ಅದನ್ನು ಮೊದಲು ಹಾಕಿ, ಆಮೇಲೆ ನೆನೆಸಿಟ್ಟಿರುವಂಥ ಅಕ್ಕಿನೂ ಹಾಕ್ಬಿಡಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಹಾಕಿ ಉರಿನ ಮೀಡಿಯಮ್ ಹೈಗಿಟ್ಕೊಳ್ಳಿ. ಹಾಗೆ ಸ್ವಲ್ಪ ನಿಂಬೆಹಣ್ಣು ಹಿಂಡಿ, ಇದೇನು ಹಾಕಲೇಬೇಕಂತೇನಿಲ್ಲ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಕುದಿಯೋಕ್ಕೆ ಶುರುವಾಗುತ್ತೋ ಮುಚ್ಚಲ ಮುಚ್ಚಿ ಒಂದೇ ಒಂದು ವಿಷಲ್ ಆದ ತಕ್ಷಣ ಆಫ್ ಮಾಡಿಬಿಡ್ಬೇಕು. ಜಾಸ್ತಿ ವಿಷಲ್ ಕುಗ್ಸಿದ್ರೆ ಅನ್ನ ತುಂಬ ಮೆತ್ತಗಾಗಿ ಹೋಗುತ್ತೆ, ಬಾತ್ ಚೆನ್ನಾಗಿರೋದಿಲ್ಲ. ಈಗ ಕುಕ್ಕರ್ ಪೂರ್ತಿ ಕೂಲಾಗಿದೆ, ಮಸಾಲೆ ಬಾತ್ ರೆಡಿಯಾಗಿದೆ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಕಾಲಿಫ್ಲವರ್ ಮಸಾಲೆ ಬಾತ್ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ, ನೀವು ಕೂಡ ಇದನ್ನು ಮಾಡಿ ನೋಡಿ ನಿಮ್ಮ ಅಭಿಪ್ರಾಯನ ಖಂಡಿತ ತಿಳಿಸಿ. ನಮಸ್ಕಾರ.